Hi friends, welcome back to my channel Urban Gurini. Nani vatu chicken biryani madide. Idu different style alli madiruvanta chicken biryani. Heg madodu anta torustai idini. First nani illi ee cup alli 1 cup basmati rice hage 1 cup normal rice tagondide. Adanna chennagi wash madidini. Nodi ee tara neer tili aagbeku. Alli varigunu wash madbeku. Wash madi 10 minutes neneyok ittidini. Next illi 1/2 kg chicken, iruli paste. Next to karat pudi, hage kotamri pudi, ruchik takkastu uppu. Hage next to nanili kotamri pudina hage mente sopna chikdagi hechit kondidini, tordu butto. Moor tarat sopta ondidini, hange solpa enne illi arishna garam masala matte chicken masala powder. Next illi sompu jirge, chakke lavanga, palavele, tomato paste matte shunti belluli paste. ಇದಿಷ್ಟು ಚಿಕನ್ ಬಿರಿಯಾನಿಗೆ ಬೇಕಾಗಂತ ಸಾಮಾನುಗಳು ನೆಕ್ಸ್ಟ್ ಇಲ್ಲಿ ಒಂದು ಸ್ವಲ್ಪ ದಪ್ಪ ತಳದ ಪಾತ್ರೆ ತಗೊಂಡಿದ್ದೀನಿ ನಾನು ಇವತ್ತು ಪಾತ್ರೆಯಲ್ಲೇ ಮಾಡ್ತಾ ಇದ್ದೀನಿ ಕುಕ್ಕರ್ ಯೂಸ್ ಮಾಡ್ತಾ ಇಲ್ಲ ಹಾಗಾಗಿ ನೋಡಿ ಪಾತ್ರೆನ ಸ್ವಲ್ಪ ಬಿಸಿ ಇಟ್ಟಿದ್ದೀನಿ ನೆಕ್ಸ್ಟ್ ಸ್ವಲ್ಪ ಆಯಿಲ್ ಹಾಕ್ತಾ ಇದ್ದೀನಿ ಹಾಗೆ ಅದಕ್ಕೆ ಒಂದು ಎರಡು ಸ್ಪೂನ್ ತುಪ್ಪ ಹಾಕ್ತಾ ಇದ್ದೀನಿ ತುಪ್ಪ ಎಲ್ಲ ಕರಗಿದಾದ್ಮೇಲೆ ನಾವು ಸ್ಪೈಸಸ್ ತಗೊಂಡಿರ್ತೀವಲ್ಲ ಅದೆಲ್ಲ ಆ್ಯಡ್ ಮಾಡ್ತಾ ಇದ್ದೀನಿ ಸೋಂಪು ಜೀರಿಗೆ ಚಕ್ಕೆ ಲವಂಗ ಹಾಗೆ ಚಕ್ರ ಮೊಗ್ಗು ಹಾಗೆ ಎರಡು ಪಲಾವ್ ಎಲೆನೂ ತಗೊಂಡಿದ್ದೀನಿ ತಗೊಂಡು ನೀಟಾಗಿ ಈ ಥರ ಫ್ರೈ ಮಾಡಿ ಅದು ಘಮ ಎಲ್ಲ ಬರೋವರೆಗೂ ನೆಕ್ಸ್ಟು ಅದಕ್ಕೇ ಈರುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ ಈರುಳ್ಳಿ ಪೇಸ್ಟ್ ಹಾಕಿ ಅದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಈ ಥರ ಕೈ ಆಡಿಸ್ತಾ ಇರಬೇಕು ಈರುಳ್ಳಿದು ಹಸಿ ವಾಸನೆ ಎಲ್ಲ ಹೋಗಬೇಕು ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಿ ನೋಡಿ ಈ ಥರ ಸೈಡ್ ಸೈಡಿಗೆ ಆಯಿಲ್ ಬಿಡ್ತಾ ಬರುತ್ತೆ ಈರುಳ್ಳಿ ಬೆಂದಾದಮೇಲೆ ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಬೇಯಿಸ್ತಾ ಇದ್ದೀನಿ ನಾನು ಈರುಳ್ಳಿ ಪೇಸ್ಟ್ನ ಒಂದು 2 ಮಿನಿಟ್ಸ್ ಈ ಥರನೇ ಫ್ರೈ ಮಾಡಬೇಕು ನೆಕ್ಸ್ಟು ಈರುಳ್ಳಿ ಪೇಸ್ಟ್ ಎಲ್ಲ ನೀಟಾಗಿ ಫ್ರೈ ಆದಮೇಲೆ ನೆಕ್ಸ್ಟ್ ನಾನು ಇದಕ್ಕೆ ಮೂರು ಥರದ್ದು ಸೊಪ್ಪು ಹೆಚ್ಚಿಟ್ಕೊಂಡಿರ್ತಿದ್ನಲ್ಲ ಅದನ್ನು ಹಾಕ್ತಾ ಇದ್ದೀನಿ ಒಂದು ಅರ್ಧ ಆದಷ್ಟು ಹಾಕ್ತೀನಿ ಇನ್ನು ಅರ್ಧ ಲಾಸ್ಟ್ಗೆ ಅಂತಂದು ಎತ್ತಿಟ್ಕೊತಾ ಇದ್ದೀನಿ ನೋಡಿ ಸೊಪ್ಪು ಇದೆಲ್ಲ ಮೆಂತೆ ಸೊಪ್ಪು ಯೂಸ್ ಮಾಡಿರೋದ್ರಿಂದ ಮೆಂತೆ ಸೊಪ್ಪು ಸ್ವಲ್ಪ ನೀರು ಬಿಡುತ್ತೆ ಅದು ನೀರೆಲ್ಲ ಇಂಗೋವರೆಗೂ ಸೊಪ್ಪುಗಳನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಸ್ವಲ್ಪ ಹೈ ಫ್ಲೇಮಲ್ಲೇ ಇಟ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ ನೋಡಿ ಸೊಪ್ಪೆಲ್ಲ ಸಣ್ಣ ಆಯಿತು ನಾನಿಲ್ಲಿ ಹಸಿಮೆಣಸಿನ್ಕಾಯಿ ಯೂಸ್ ಮಾಡ್ತಾ ಇಲ್ಲ ಖಾರದ ಪುಡಿ ಹಾಕ್ತಾ ಇದ್ದೀನಿ ಹಾಗಾಗಿ ಸೊಪ್ಪೆಲ್ಲ ನೀಟಾಗಿ ಫ್ರೈ ಆಗೋವರೆಗೂ ಬೇಯಿಸ್ಕೊಳ್ಳಿ ನೆಕ್ಸ್ಟು ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯೂಸ್ ಮಾಡ್ತಾಯಿದ್ದೀನಿ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡಬೇಕು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಬೇಕಾದ್ರೆ ಎಕ್ಸ್ಪೆಷಲಿ ನಾನ್ ವೆಜ್ಗಂತೂ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಇರಲೇಬೇಕು ಶುಂಠಿ ಸ್ವಲ್ಪ ಕಮ್ಮಿ ತೊಗೋಬೇಕು ಬೆಳ್ಳುಳ್ಳಿಗಿಂತ ನೆಕ್ಸ್ಟ್ ನೋಡಿ ಅದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಈ ಥರ ನೀಟಾಗಿ ಫ್ರೈ ಮಾಡ್ಕೊಳ್ಳಿ ನೆಕ್ಸ್ಟ್ ಇದೆಲ್ಲ ಫ್ರೈ ಆದಮೇಲೆ ಟೊಮೊಟೊ ಪ್ಯೂರಿನ ಹಾಕ್ತಾಯಿದ್ದೀನಿ ಟೊಮೊಟೊ ಪ್ಯೂರಿ ಹಾಕಿದ್ಮೇಲೆ ಟೊಮೊಟೊ ಪ್ಯೂರಿ ತುಂಬ ಚೆನ್ನಾಗಿ ಬೇಯಬೇಕು ಅಲ್ಲಿವರೆಗೂ ನೀಟಾಗಿ ಫ್ರೈ ಮಾಡ್ತಾನೆ ಇರಬೇಕು ಒಂದು 5 ಮಿನಿಟ್ಸ್ ಆದರೂ ಫ್ರೈ ಮಾಡಬೇಕು ಬೆಂದು ಸೈಡಿಗೆಲ್ಲ ನೀರು ಬಿಡ್ತಾ ಬರುತ್ತೆ ಟೊಮೊಟೊ ಬೆಂದರೆ ಹಾಗಾದರೆ ಮಾತ್ರ ರುಚಿ ಚೆನ್ನಾಗೇ ಬರೋದು ನೋಡಿ ಒಂದು 5 ನಿಮಿಷ ಬಿಟ್ಟು ನೆಕ್ಸ್ಟು ನಾನು ಇದಕ್ಕೆ ಖಾರದ ಪುಡಿ ಹಾಕ್ತಾ ಇದ್ದೀನಿ ಅಚ್ಚ ಖಾರದ ಪುಡಿ ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ನೆಕ್ಸ್ಟು ನಾನೇನು ಪೌಡ್ರ್ ತೊಗೊಂಡಿದ್ನಲ್ಲ ಚಿಕನ್ ಮಸಾಲ ಗರಂ ಮಸಾಲ ಹಾಗೆ ಸ್ವಲ್ಪ ಅರಿಶಿನ ಅದನ್ನು ಹಾಕ್ತಾ ಇದ್ದೀನಿ ಸ್ವಲ್ಪ ಧನಿಯಾ ಪುಡಿನೂ ಹಾಕಬೇಕು ಒಂದು ಅರ್ಧ ಚಮಚ ಧನಿಯಾ ಪುಡಿ ಹಾಕಿ ಜಾಸ್ತಿ ಹಾಕಬಾರ್ದು ಧನಿಯಾ ಪುಡಿನ ನೆಕ್ಸ್ಟು ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಪೌಡ್ರ್ ಎಲ್ಲ ನೀಟಾಗಿ ಬ್ಲೆಂಡ್ ಆಗೋವರೆಗೂ ನೆಕ್ಸ್ಟ್ ನಾನು ಇದಕ್ಕೆ ಚಿಕನ್ ತೊಗೊಂಡಿದ್ನಲ್ಲ ಚಿಕನ್ ಹಾಕ್ತಾಯಿದ್ದೀನಿ ಚಿಕನ್ ಸ್ವಲ್ಪ ದಪ್ಪ ಪೀಸೇ ಹಾಕ್ತಾಯಿದ್ದೀನಿ ಸ್ವಲ್ಪ ಫ್ಯಾಟ್ ಕಂಟೆಂಟ್ ಇರೋವಂಥ ಚಿಕನ್ನ ಚಿಕನ್ ಪೀಸಸ್ನ ಹಾಕಿ ನೆಕ್ಸ್ಟು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ಚಿಕನ್ನೆಲ್ಲ ನೀಟಾಗಿ ಉಪ್ಪಿಡಿಲಿ ಅಂತ ಅಂದು ಚಿಕನ್ ಹಾಕಿದ್ಮೇಲೆ ಒಂದು 5-10 ಮಿನಿಟ್ಸ್ವರೆಗೂ ಚಿಕನ್ನೆಲ್ಲ ನೀರು ಬಿಡಬೇಕು ಅಲ್ಲಿವರೆಗೂ ಈ ಥರ ಬೇಯಿಸ್ತಾ ಇರಿ ಒಂದು ಮುಚ್ಚಳ ಮುಚ್ಚಿಬಿಟ್ಟು ಒಂದು 10 ನಿಮಿಷ ಬೇಯೋಕ್ಕೆ ಬಿಡಿ ತಳ ಇಟ್ಕೊಳಕ್ಕೆ ಬಿಡಬಾರ್ದು ಆಗಾಗ ಒಂದು ಸ್ವಲ್ಪ ಈ ಥರ ಕೈ ಆಡಿಸ್ತಾ ಇರಬೇಕು
ಚಿಕನ್ನ ಈ ಥರ ಮಸಾಲೆಯಲ್ಲಿ ಮಿಕ್ಸ್ ಮಾಡೋದ್ರಿಂದ ಚಿಕನ್ಗೆ ಮಸಾಲೆ ಎಲ್ಲ ನೀಟಾಗಿ ಇಟ್ಕೊಳ್ಳುತ್ತೆ, ಉಪ್ಪು ಖಾರನೂ ಚೆನ್ನಾಗಿ ಇಟ್ಕೊಳ್ಳುತ್ತೆ. ನೋಡಿ ಈ ಥರ ಸ್ವಲ್ಪ ಫ್ಲೇಮ್ ಜಾಸ್ತಿ ಮಾಡಿಬಿಟ್ಟು ಒಂದು 10 ನಿಮಿಷ ಬೇಯೋದಕ್ಕೆ ಬಿಡ್ತಾ ಇದ್ದೀನಿ ನಾನು. ಮಧ್ಯೆ ಮಧ್ಯೆ ಒಂದೆರಡು ಸಲ ಈ ಥರ ಕೈ ಆಡಿಸ್ತಾ ಇರ್ತೀನಿ ಅವಾಗವಾಗ, ಸೊ ದಟ್ ಚಿಕನ್ ಏನು ತಳ ಹಿಡಿಯಲ್ಲ. ಈಗ ಒಂದು 1/2 ಗ್ಲಾಸಷ್ಟು ನೀರು ಹಾಕ್ತಾ ಇದ್ದೀನಿ ಚಿಕನ್ ಬೇಯೋದಕ್ಕೆ. ಈ ಥರ ನೀರು ಹಾಕಿಬಿಟ್ಟು ಮುಚ್ಚಳ ಮುಚ್ಚಿ ಇನ್ನೊಂದು 10 ನಿಮಿಷ ಬೇಯಿಸಿ, ಟೋಟಲ್ 20 ನಿಮಿಷ ಚಿಕನ್ನ ನೀಟಾಗಿ ಬೇಯಿಸ್ಕೋಬೇಕು. ನೋಡಿ ಈ ಥರ ಲಿಡ್ ಕ್ಲೋಸ್ ಮಾಡಿ ಒಂದು 10 ನಿಮಿಷ ಬೇಯೋಕ್ಕೆ ಬಿಡ್ತಾ ಇದ್ದೀನಿ. 10 ನಿಮಿಷ ಆದಮೇಲೆ ನೋಡಿ ಈ ಥರ ಚಿಕನ್ ಎಲ್ಲ ನೀರು ಬಿಟ್ಟಿರುತ್ತೆ ಸೈಡಿಗೆ. ನೋಡಿ ಈ ಥರ ಆಯಿಲ್ ಎಲ್ಲ ಬಿಡ್ತಾ ಇರಬೇಕು ಚಿಕನ್ ಹಾಗಾದರೆ ಮಾತ್ರ ಚಿಕನ್ ನೀಟಾಗಿ ಬೆಂದಿದೆ, ಉಪ್ಪು ಖಾರ ಹಿಡ್ದಿದೆ ಅಂತ ಅಂದ ಅರ್ಥ. ನೆಕ್ಸ್ಟು ಈ ಟೈಮಲ್ಲಿ ನಾನು ಅಕ್ಕಿ ತೊಳೆದು 10 ನಿಮಿಷ ನೆನೆಸಿಟ್ಟಿರ್ತಿದ್ನಲ್ಲ ಆ ಅಕ್ಕಿನ ಚಿಕನ್ಗೆ ಆ್ಯಡ್ ಮಾಡ್ತಾ ಇದ್ದೀನಿ. ಮಸಾಲೆಗೇ ಅಕ್ಕಿನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ಹೀಗೆ ಮಾಡೋದ್ರಿಂದ ಒಂದೊಂದು ಗ್ರೇನ್ಸ್ಗೂ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ನೋಡಿ ಈ ಥರ ಎಲ್ಲ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ನೆನೆಸಿಟ್ಟಿರ್ತೀವಲ್ಲ ಅಕ್ಕಿನ ಒಡೆಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಿಧಾನಕ್ಕೆ ಈ ಥರ ಅಕ್ಕಿನ ಮಿಕ್ಸ್ ಮಾಡಿಕೊಂಡು, ನಾನಿಲ್ಲಿ 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ನಲ್ಲ ಅದಕ್ಕೆ 3 ಗ್ಲಾಸಷ್ಟು ನೀರು ಹಾಕ್ತಾ ಇದ್ದೀನಿ, ತಣ್ಣೀರೇ ಯೂಸ್ ಮಾಡ್ತಾ ಇರೋದು. ಮತ್ತು ನಾನು ಚಿಕನ್ ಬೇಯೋದಕ್ಕಂತ ಒಂದು 1/2 ಗ್ಲಾಸ್ ಮುಂಚೆನೇ ನೀರು ಹಾಕಿದ್ದೆ, ಹಾಗೆ ಚಿಕನ್ ಕೂಡ ಒಂದು ಸ್ವಲ್ಪ ನೀರು ಬಿಟ್ಟಿತ್ತು, ಹಾಗಾಗಿ ನೀರನ್ನ ನೋಡ್ಕೊಂಡು ಹಾಕೋಬೇಕು. ನೋಡಿ ನೀರು ಹಾಕಿದ ಮೇಲೆ ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಖಾರ ಮಸಾಲೆ ಎಲ್ಲ ಚೆನ್ನಾಗಿದೆಯಾ ಅಂತಂದು ಇವಾಗಲೇ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಇದು ಚೆಕ್ ಮಾಡಿದಾದಮೇಲೆ ನಿಂಬೆಹಣ್ಣು, ನೀವೇನಾದರೂ ಫಾರಮ್ ಟೊಮೊಟೊ ಯೂಸ್ ಮಾಡಿದ್ರಿ ಅಂದರೆ ನಿಂಬೆಹಣ್ಣನ್ನ ಯೂಸ್ ಮಾಡಿ, ನಿಂಬೆಹಣ್ಣು ಒಂದು ಸ್ವಲ್ಪ ಹಾಕೋದ್ರಿಂದ ಅನ್ನ ಬಿಡಿ ಬಿಡಿಯಾಗಿ ಬರುತ್ತೆ. ನೆಕ್ಸ್ಟು ಸ್ವಲ್ಪ ಕಲರ್ಗಂತ ಅಂದು ನಾನು ಇಲ್ಲಿ ಅಚ್ಚಕಾರದ ಪುಡಿ ಹಾಕ್ತಾ ಇದ್ದೀನಿ, ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರ್ ಹಾಕ್ತಾ ಇದ್ದೀನಿ, ಇದು ಕಲರ್ ತುಂಬ ಒಳ್ಳೆ ಕಲರ್ ಕೊಡುತ್ತೆ ಆದ್ರಿಂದ. ನೆಕ್ಸ್ಟು ಈ ಥರ ಮಿಕ್ಸ್ ಮಾಡ್ಕೊಂಬಿಟ್ಟು ಅಕ್ಕಿ ಎಲ್ಲ 1/2 ಅಷ್ಟು ಬೇಯೋವರೆಗೂ ಈ ಥರ ಕುದಿಯೋಕೆ ಬಿಡಿ. ನೋಡಿ ನೆಕ್ಸ್ಟು ಈ ಥರ ಒಂದ್ಸಲ ಕೈ ಆಡಿಸ್ಬಿಟ್ಟು ಅನ್ನ ಎಲ್ಲ ಬೆಂದಿದೆನಾ ಅಂತ ಚೆಕ್ ಮಾಡಿ ಒಂದು ಲಿಡ್ ಕ್ಲೋಸ್ ಮಾಡಿ ಸಿಮ್ಮಲ್ಲಿ ಇಡಿ. ನೆಕ್ಸ್ಟ್ ನೋಡಿ ಇದು ಅನ್ನ 1/2 ಅಷ್ಟು ಬೆಂದಿದೆ, ಬಾಸ್ಮತಿ ರೈಸ್ ಎಲ್ಲ ಉದ್ದುದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ಇದು 1/2 ಅಷ್ಟು ಬೆಂದಿದೆ ಅಲ್ಲ, ಲಿಡ್ ಕ್ಲೋಸ್ ಮಾಡ್ತಾ ಇದ್ದೀನಿ ನಾನು. ನೆಕ್ಸ್ಟು ಇವಾಗ ಒಂದು 5 ನಿಮಿಷ ಆದಮೇಲೆ ದಮ್ ಕಟ್ಟೋಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಇಲ್ಲೊಂದು ತವ ತೊಗೊಂಡಿದ್ದೀನಿ, ತವನ ಹೈ ಫ್ಲೇಮಲ್ಲಿ ಇಟ್ಟು ಒಂದು 5 ನಿಮಿಷ ಹೀಟ್ ಮಾಡೋಕ್ಕೆ ಬಿಟ್ಟಿದ್ದೀನಿ. ನೆಕ್ಸ್ಟ್ ಅದ್ರ ಮೇಲೆ ನಾನು ಏನು ಬಿರಿಯಾನಿ ಪಾತ್ರೆ ಇರುತ್ತಲ್ಲ ಅದನ್ನು ಹಾಕ್ತಾ ಇದ್ದೀನಿ. ನಿಂಬೆಹಣ್ಣು ನಾನು ಮುಂಚೆ ಹಾಕೋದನ್ನು ಮರ್ತಿದ್ದೆ ಆದ್ದರಿಂದ ಇವಾಗ ನಿಂಬೆಹಣ್ಣು ಹಾಕ್ತಾ ಇದ್ದೀನಿ. ನಿಂಬೆಹಣ್ಣು ಹಾಕಿ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಪಾಪು ಅಂತೂ ಇಲ್ಲೇ ಆಟಾಡ್ತಿದ್ದ, ಬಾಲ್ ಅಂತೂ ಗ್ಯಾಸ್ ಮೇಲೆ ಬರ್ತಾ ಇತ್ತು. ತುಂಬ ಕೇರ್ಫುಲ್ ಆಗಿರಬೇಕು ಮಕ್ಕಳು ಅಡುಗೆ ಮಾಡಬೇಕಾದ್ರೆ ಎಲ್ಲ ಈ ಥರ ಮಾಡಿದರೆ. ನೋಡಿ ಒಂದ್ಸಲ ಮಿಕ್ಸ್ ಮಾಡಿ ನೀಟಾಗಿ ಈ ಥರ ದಮ್ ಕಟ್ತಾ ಇದ್ದೀನಿ. ಈ ಥರ ಒಂದು 15 ಮಿನಿಟ್ಸ್ ಬೇಯಿಸಬೇಕು ಅನ್ನನ. ನೆಕ್ಸ್ಟ್ ಇದ್ರ ಮೇಲೆ ಒಂದು ಪಾತ್ರೆಯಲ್ಲಿ ನೀರು ತುಂಬಿಸಿ ಈ ಥರ ಇಡ್ತಾ ಇದ್ದೀನಿ. ಹಿಂಗೆ ಮಾಡೋದ್ರಿಂದ ಫ್ಲೇವರ್ ಎಲ್ಲ ಚೆನ್ನಾಗಿ ಒಳಗೆ ಇಟ್ಕೊಳ್ಳುತ್ತೆ. ನೆಕ್ಸ್ಟ್ ಉಳಿದಿದ್ದಂಥ ಕೊತ್ತಂಬರಿ ಪುದೀನ ಇತ್ತಲ್ಲ ಅದನ್ನು ಮೇಲೆ ಈ ಥರ ಹಾಕ್ತಾ ಇದ್ದೀನಿ. ಹಾಕಿ ಈ ಥರ ಲಿಡ್ ಕ್ಲೋಸ್ ಮಾಡಿ ಅದ್ರ ಮೇಲೆ ಈ ಥರ ವೆಯ್ಟ್ ಇಡ್ತಾ ಇದ್ದೀನಿ. ನೋಡಿ ಇದು ಸ್ವಲ್ಪ ಆಗಿದೆ, ಒಂದು 90% ಅಷ್ಟು ಅನ್ನ ಬೆಂದಿದೆ. ಈ ಟೈಮಲ್ಲಿ ನಾನು ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಒಗ್ಗರಣೆ ಹಾಕಬೇಕಾದ್ರೆ ಸ್ವಲ್ಪ ಹಾಕಿದ್ದು, ಈಗ ಎಂಡಲ್ಲಿ ಹಾಕ್ತಾ ಇದ್ದೀನಿ. ನೋಡಿ ತುಪ್ಪ ಹಾಕಿ ಈ ಥರ ನೀಟಾಗೆ ಸೈಡ್ ಸೈಡಿಗೆ ಮಿಕ್ಸ್ ಮಾಡಿಕೊಂಡು ಈಗ ನೆಕ್ಸ್ಟ್ ದಮ್ ಕಟ್ಟೋಕ್ಕೆ ಬಿಡ್ತಾ ಇದ್ದೀನಿ. ನೋಡಿ ಲಿಡ್ ಕ್ಲೋಸ್ ಮಾಡಿ ವೆಯ್ಟ್ ಹಾಕ್ತಾ ಇದ್ದೀನಿ. ಈ ಥರ ಮಾಡಿ ಒಂದು 10 ಮಿನಿಟ್ಸ್ ಬಿಡಬೇಕು. ಒಂದು ಪಾತ್ರೆ ಸಾಕಾಗಲಿಲ್ಲ ಆದ್ದರಿಂದ 2 ಇಡ್ತಾ ಇದ್ದೀನಿ.
ನೆಕ್ಸ್ಟ್ ಒಂದು 10 ಮಿನಿಟ್ಸು ಸಿಮ್ಮಲ್ಲೇ ಈ ಥರ ಬಿಟ್ಟಾದಮೇಲೆ ನೆಕ್ಸ್ಟ್ ಬಿರಿಯಾನಿ ಈ ಥರ ರೆಡಿಯಾಗಿದೆ. ನೋಡ್ತಾ ಇರ್ಬೋದು ಬಿಡಿ ಬಿಡಿಯಾಗಿ ಎಷ್ಟು ಚೆನ್ನಾಗಿ ಬಂದಿತ್ತು. ನೆಕ್ಸ್ಟು ತವ ಮೇಲೆ ಒಂದು ಸ್ವಲ್ಪ ಹೊತ್ತು ನಾನು ಬಿಟ್ಟಿದ್ದೆ, ಯಾಕಂದರೆ ಅದ್ರ ಈಟಿಗೇ ಇನ್ನೊಂದು ಸ್ವಲ್ಪ ಎಲ್ಲ ಫ್ಲೇವರ್ ಎಲ್ಲ ಚೆನ್ನಾಗಿ ಇಟ್ಕೊಳ್ಳಿ ಅಂತಂದು. ಈಗ ನೆಕ್ಸ್ಟು ಲಾಸ್ಟಲ್ಲಿ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಮೇಲೆ ಕೆಳಗೆ ಎಲ್ಲ ನೀಟಾಗಿ. ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಟೇಸ್ಟಿಯಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ. ತುಂಬ ಈಸಿಯಾಗಿ ಕೂಡ ಇದೆ. ಈರುಳ್ಳಿ ಪೇಸ್ಟು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಟೊಮೊಟೊ ಪ್ಯೂರಿ ಇವು ಮೂರು ಪೇಸ್ಟು ರೆಡಿ ಮಾಡಿಕೊಂಡ್ರೆ ಸಾಕು, ತಟ್ಟಂಥ ಬಿರಿಯಾನಿ ಆಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಹೇಳಿ. ನೆಕ್ಸ್ಟು ಇದು ಆರೋದಕ್ಕೆ ಬಿಡ್ತಾ ಇದ್ದೀನಿ ಒಂದು ಸ್ವಲ್ಪ ಹೊತ್ತು. ಈಗ ಎಲ್ಲ ತಣ್ಣಗಾಗಿದೆ. ನೆಕ್ಸ್ಟ್ ಇವಾಗ ಸರ್ವ್ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಬನ್ನಿ ಬಿರಿಯಾನಿ ತಿನ್ನೋಣ ಬಿಸಿ ಬಿಸಿದು. ನಾನು ಇದಕ್ಕೆ ರಾಯ್ತ ಮತ್ತು ಸ್ವಲ್ಪ ಚಿಕನ್ ಕರಿ ಮಾಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಟೇಸ್ಟಿಯಾಗಿತ್ತು. ನನ್ನ ವಿಡಿಯೋಸ್ ಇಷ್ಟ ಆಗ್ತಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಥ್ಯಾಂಕ್ ಯು, ಥ್ಯಾಂಕ್ಸ್ ಫಾರ್ ವಾಚಿಂಗ್. ಬಾಯ್ ಬಾಯ್.